हेलो फ्रेंड्स, वेलकम टू ಬೆಳಕು ಟಿವಿ ಚಾನೆಲ್. ಬೆಳಕು ಟಿವಿ ಚಾನೆಲ್ ಗೆ ನೀವು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತೆ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಒಂದು ತಲುಪುತ್ತೆ. ಇದು ಇವತ್ತಿನ ವಿಜಯವಾಣಿ ಕನ್ನಡ ನ್ಯೂಸ್ ಪೇಪರ್ 10th May 2022 ಮಂಗಳವಾರ. ಮೊದಲದಾಗಿ ಮುಂಜಾನೆ ಮಾತು. ವಾದದಿಂದ ತಾತ್ಕಾಲಿಕ ಗೆಲುವಾದಂತೆ ಕಾಣುತ್ತದೆ, ತಾಳ್ಮೆ ಆಗಲ್ಲ. ತಕ್ಷಣಕ್ಕೆ ಸೋತಂತೆ ಕಂಡರೂ ಭವಿಷ್ಯದಲ್ಲಿ ಒಳ್ಳೆಯದೇ, ಪ್ರತಿ ಹೆಜ್ಜೆಗೂ ತಾಳ್ಮೆ ಇರಲಿ. ಈಗ ಹೆಡ್ಲೈನ್ಸ್. ಮೈಕಬ್ಬರಕ್ಕೆ ಸರ್ಕಾರ ಬ್ರೇಕ್. ಆಜಾನ್ ವರ್ಸಸ್ ಸುಪ್ರಭಾತ ವಿವಾದಕ್ಕೆ ಕಾನೂನು ನಿಯಮದ ಪರಿಹಾರ. ಸುಪ್ರೀಂ ಕೋರ್ಟ್ ಆದೇಶದ ಸೌಹಾರ್ದಯುತ ಅನುಷ್ಠಾನಕ್ಕೂ ಕ್ರಮ. ಆಜಾನ್ ವಿರುದ್ಧ ಓಂಕಾರನಾದ. ಜಿಲ್ಲಾ ಪಂಚಾಯತ್ ಸಿಇಒಗಳಿಗೆ ಸಿಎಂ ಬಸವರಾಜ ಬೊಮ್ಮಾಯಿ ಕಟ್ಟಪ್ಪಣೆ, ಪಂಚಾಯಿತಿ ಭೇಟಿ ಕಡ್ಡಾಯ. ಲಂಕಾ ಪ್ರಕ್ಷುಬ್ಧ, ಮಹಿಂದ ರಾಜೀನಾಮೆ. ಆಡಳಿತ ಪಕ್ಷದ ಸಂಸದ ಶವವಾಗಿ ಪತ್ತೆ, ರಾಜಪಕ್ಸೆ ಕುಟುಂಬ ಸದಸ್ಯರ ಮನೆಗೆ ಬೆಂಕಿ. ದೇಶದ್ರೋಹ ಕಾನೂನು ಮರುಪರಿಶೀಲಿಸುತ್ತೇವೆ, ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರ ಮಾಹಿತಿ. ರೂಪಾಯಿ ಮೌಲ್ಯ ಕುಸಿತ, ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ. ಗಲಭೆಗೆ ಸಂಚು ರೂಪಿಸಿದ್ದ ಮೂವರ ಬಂಧನ, 800 ಪೊಲೀಸರ ಕಾರ್ಯಾಚರಣೆ. ವಿರೋಧಿ ಹಣಿಯಲು ತೋಡಿದ್ದ ಕೆಡ್ಡಕ್ಕೆ ತಾನೇ ಬಿದ್ದ. ಪಾರ್ಟಿಯಲ್ಲಿ ಡ್ರಗ್ಸ್ ಸೇವಿಸಿದ 32 ಮಂದಿ ಸೆರೆ, ಪಾಲ್ಗೊಂಡಿದ್ದ 60 ಮಂದಿಗೆ ವೈದ್ಯಕೀಯ ಪರೀಕ್ಷೆ. ಮೆಟ್ರೋ ಪಿಲ್ಲರ್ಗೆ ಬಸ್ ಡಿಕ್ಕಿ, 6 ಮಂದಿಗೆ ತೀವ್ರ ಗಾಯ, ಬೆಂಗಳೂರು ವಿಶ್ವವಿದ್ಯಾಲಯದ ಬಳಿ ಅವಘಡ. ಪಿಎಂ ಹಾಸಿಯಲ್ನತ್ತ ಬೊಟ್ಟು, ಗುಂಡಿ ಮುಚ್ಚಲು ಸೂಚಿಸಿದರೆ ನಿರ್ಲಕ್ಷ್ಯ, ಬಿಬಿಎಂಪಿ ಆರೋಪ. ಗ್ಯಾಲರಿ ಬೀಳಲು ಕಳಪೆ ಕಾಮಗಾರಿಯೇ ಕಾರಣ, ಗುತ್ತಿಗೆದಾರನ ವಿರುದ್ಧ ಸಾರ್ವಜನಿಕರ ಆರೋಪ. ರಸ್ತೆಯಲ್ಲಿ ಹರಿಯುತ್ತಿದೆ ಚರಂಡಿ ನೀರು, ತಿಂಗಳಾದ ಬಗೆಹರಿಯದ ಸಮಸ್ಯೆ. ನ್ಯೂ ನರ್ಗದಪೇಟೆ ವ್ಯಾಪಾರಿಗಳು ಕಂಗಾಲು. ಡೆತ್ ನೋಟ್ ಬರೆದಿಟ್ಟು ಉದ್ಯಮಿ ಆತ್ಮಹತ್ಯೆ, ಬಿಜೆಪಿ ಮುಖಂಡ ಎಂ ಅಪ್ಪಣ್ಣ ವಿರುದ್ಧ ವಂಚನೆ ಆರೋಪ. ಶರತ್ ಪತ್ನಿಯಿಂದ ಠಾಣೆಗೆ ದೂರು. ಪೀಠೋಪಕರಣ ಮೇಳಕ್ಕೆ ತೆರೆ, ಕೊನೆ ದಿನವೂ ಜನದಟ್ಟಣೆ. ವ್ಯಾಪಾರಿಗಳಿಗೆ ಸಂತಸ ತಂದ ಸ್ಪಂದನೆ. ಟಿಪ್ಪರ್ ಲಾರಿಯಲ್ಲಿದ್ದ ಮೃತದೇಹ, ಸಾವಿನ ರಹಸ್ಯವಿನ್ನೂ ನಿಗೂಢ. ಮಾಸ್ಕ್ನಿಂದ ಯುವಕನ ಶವದ ಗುರುತು ಪತ್ತೆ. ಪಕ್ಷಾಂತರಿಗಳಿಗೆ ಮಣೆ ಸರಿಯಲ್ಲ, ಬೇಸರ ಹೊರ ಹಾಕುತ್ತಿರುವ ಕಾರ್ಯಕರ್ತರು. ಬಿಜೆಪಿಗೆ ಮುಖಂಡರ ಸೇರ್ಪಡೆ ಸಂಕಟ. ಪರಿಶ್ರಮವೇ ದೇವಾಂಗರ ಗುಣಧರ್ಮ, ಸಿಎಂ ಬಸವರಾಜ ಬೊಮ್ಮಾಯಿ ಬಣ್ಣನೆ. ಸಮುದಾಯ ಭವನ ಉದ್ಘಾಟನೆ. ಮಹರ್ಷಿ ಶ್ರೀ ಅರವಿಂದರ ಕುರಿತು ಪ್ರಬಂಧ ಸ್ಪರ್ಧೆ. ಬಜಾರ್ ನೋಟ, ಸ್ಟಾಕ್ ನೋಟ ಇದೆ. ಎಂಸಿಎ ಸುವರ್ಣ ಮಹೋತ್ಸವ ನಾಳೆ, ಸಿಎಂ ಸೇರಿ ಹಲವು ಗಣ್ಯರು ಭಾಗಿ. ನೂತನ ಲಾಂಛನ ಬಿಡುಗಡೆ. ವಾಹನ ಸವಾರರ ಪರದಾಟ, ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿ ಹವಾಂತರ. ರಾಜಧಾನಿಯಲ್ಲಿ ಮತ್ತೆ ಧಾರಾಕಾರ ಮಳೆ, ಯೆಲ್ಲೋ ಅಲರ್ಟ್ ಇಂದು. ಲ್ಯಾಪ್ಟಾಪ್ ಖರೀದಿಯಲ್ಲಿ ಅವ್ಯವಹಾರ. ಪ್ರತಿ ಶನಿವಾರ ಅಕ್ರಮ ಕಟ್ಟಡ ತೆರವು ಕಾರ್ಯಾಚರಣೆ, ತೆರವಿಗೆ ಮುನ್ನ ಮಾಲೀಕರಿಗೆ ನೋಟಿಸ್. ಪಾಲಿಕೆ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಮಾಹಿತಿ. ಆ್ಯಪ್ ಬಳಸಿ ರಸ್ತೆ ಗುಂಡಿ ಸಮೀಕ್ಷೆ, ಪತ್ತೆ ಕಾರ್ಯಕ್ಕೆ 3 ದಿನ ಗಡುವು. ಫಿಕ್ಸ್ ಮೈ ಸ್ಟ್ರೀಟ್ ಆ್ಯಪ್ ಬಳಕೆ, ಫೋಟೋ ಅಪ್ಲೋಡ್ ಮಾಡಲು ಸಾರ್ವಜನಿಕರಿಗೂ ಅವಕಾಶ. 15ರಂದು ವಿವಿಧೆಡೆ ನೀರು ಪೂರೈಕೆ ವ್ಯತ್ಯಯ. ಮೈಕಬ್ಬರಕ್ಕೆ ಸರ್ಕಾರ ಬ್ರೇಕ್. ಆಜಾನ್ ವರ್ಸಸ್ ಸುಪ್ರಭಾತ ವಿವಾದಕ್ಕೆ ಕಾನೂನು ನಿಯಮದ ಪರಿಹಾರ. ದೇಗುಲಗಳಲ್ಲಿ ಲೌಡ್ ಸ್ಪೀಕರ್ ಹಾಕಲು ಯತ್ನ, 16 ಶ್ರೀರಾಮ ಸೇನೆ ಕಾರ್ಯಕರ್ತರು ವಶಕ್ಕೆ. ಸುದಿನ. ಮಕ್ಕಳ ಆರೋಗ್ಯಕ್ಕೆ ಪೂರಕವಾದ ಯೋಗಾಸನಗಳು, ಯೋಗಕ್ಷೇಮ. ಶುಭ ದಿನ ಅನ್ಬಿಟ್ಟು ರಾಶಿ ಭವಿಷ್ಯ ಮತ್ತು ಪದಾವಳಿ ಕೂಡ ಇದೆ. ಕ್ಲಾಸಿಫೈಡಲ್ಲಿ ಜಾಬ್ಸ್ ಇರುತ್ತೆ ನೋಡಿ. ಗ್ರಾಮ ಪಂಚಾಯಿತಿ ಕಚೇರಿ ಭೇಟಿ ಕಡ್ಡಾಯ. ವಿಧಾನಸೌಧದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒಗಳ ಸಭೆ, ಮುಖ್ಯಮಂತ್ರಿ ಹಲವು ಸಚಿವರ ಉಪಸ್ಥಿತಿ. ಸುಕ್ರಿ ಆರೋಗ್ಯ ಸುಧಾರಣೆ. ಮೈಸೂರು ಝೂನಲ್ಲಿ 3 ಹುಲಿ ಮರಿಗಳ ಜನನ. ತ್ಯಾಗರಾಜ ಬ್ಯಾಂಕ್ಗೆ 14 ಕೋಟಿ ರು ಲಾಭ. ಹಾಸನದಲ್ಲಿ ಸೆಪ್ಟೆಂಬರ್ 25ರಿಂದ ಸಿಪಿಐ ರಾಜ್ಯ ಸಮ್ಮೇಳನ. ದಯಾಮರಣ ಕೋರಿ ಬಿಎಂಟಿಸಿಗೆ ಪತ್ರ. ಮಹಲಿಂಗಾಪುರ ತಾಲೂಕು ರಚಿಸಲು ಸಿಎಂಗೆ ಮನವಿ. ಟೆಂಡರ್ ನೋಟಿಫಿಕೇಶನ್ಸ್ ಇದೆ. ಹವಾಮಾನ ವೈಪರೀತ್ಯ, ಮೈಸೂರಿನಲ್ಲಿ ಇಳಿಯದ ವಿಮಾನ. ಗೋವಾಕ್ಕೆ ತೆರಳಬೇಕಿದ್ದ ಪ್ರಯಾಣಿಕರಿಗೆ ನಿರಾಸೆ. ಕೃಷಿ ಸಚಿವ ಬಿಸಿ ಪಾಟೀಲ್ ಭರವಸೆ. ಕಾಳಸಂತೆಕೋರರ ಮೇಲೆ ಕಟ್ಟುನಿಟ್ಟಿನ ಕ್ರಮದ ಎಚ್ಚರಿಕೆ. ಮುಂಗಾರಿಗೆ ರಸಗೊಬ್ಬರ, ಬಿತ್ತನೆ ಬೀಜದ ಕೊರತೆ ಇಲ್ಲ. ನಬಾರ್ಡ್ ಕರ್ನಾಟಕಕ್ಕೆ ಟಿ ರಮೇಶ್ ಸಾರಥ್ಯ.
ಒಬ್ಬನೇ ಅಭ್ಯರ್ಥಿ ಎರಡು ಮೂರು ಕಡೆ ಅರ್ಜಿ ಇಲಾಖೆಗೆ ಸ್ಥಳ ಕಾಯ್ದಿರಿಸುವ ತಲೆನೋವು ನಿಯೋಜನೆ ರದ್ದು ಅತಿಥಿಗೆ ಗುದ್ದು ವರ್ಗ ಸಮಸ್ಯೆ ಮತ್ತೆ 2000 ಅತಿಥಿ ಉಪನ್ಯಾಸಕರು ಅತಂತ್ರ ಆದೇಶ ವಾಪಸ್ಗೆ ಆಗ್ರಹಿಸಿ ಧರಣಿ ಜೆಡಿಎಸ್ ಎಂಎಲ್ಸಿಗೆ ಕಾಂಗ್ರೆಸ್ ಬೆಂಬಲ ಬಿಜೆಪಿ ಸಹಮತ ದ್ವಿಚಕ್ರ ವಾಹನ ಉಚಿತ ತರಬೇತಿ ರಾಜ್ಯದಲ್ಲಿ 90 ಮಂದಿಗೆ ಕೋವಿಡ್ ಸೋಂಕು ನೈತಿಕ ಶಿಕ್ಷಣ ಬೋಧನೆ ತಜ್ಞರ ಸಮಿತಿ ರಚನೆ ಪಾಲಕರಿಂದ ದತ್ತು ಪಡೆದರೆ ಅಪರಾಧವಲ್ಲ 13ರ ನಂತರ ಮನೆಯಲ್ಲಿ ಕೂರಲ್ಲ ಸಿಎಂ ದೆಹಲಿಗೆ ಸಂಪುಟ ಕುತೂಹಲ ಲೆದರ್ ಫ್ಯಾಷನ್ ಟೆಕ್ನಾಲಜಿ ಕೋರ್ಸು ಕರ್ನಾಟಕ ಚರ್ಮ ಮತ್ತು ಫ್ಯಾಷನ್ ತಾಂತ್ರಿಕ ಸಂಸ್ಥೆಯಿಂದ ಶುರು ಬ್ಯಾಂಕುಗಳ ವಿರುದ್ಧ ಸರ್ಕಾರ ಸಿಡಿಮಿಡಿ ಶೇಕಡ 10 ಅರ್ಜಿಗಳು ಪರಿಗಣನೆಯಾಗಿಲ್ಲ ವಸತಿ ಯೋಜನೆ ಫಲಾನುಭವಿಗಳಿಗೆ ಸಿಗದ ಸಾಲ ಚಿಂತನ ಮುತ್ತಿನಂತ ಮಾತು ಬರೀ ನಮಗಾಗಿ ಬಾಳುವುದಕ್ಕಿಂತ ಇತರರಿಗಾಗಿ ಸಮಾಜಕ್ಕಾಗಿಯೂ ಒಂದಿಷ್ಟು ಸಮಯ ನೀಡಿದರೆ ಬದುಕಿಗೆ ಸಾರ್ಥಕತೆ ಷೋಡಶ ಸಂಸ್ಕಾರ ಅರಿತು ಆಚರಿಸಿದರೆ ಸಾರ್ಥಕ ಅಮೃತ ಸಿಂಚನ ಆಡಳಿತಕ್ಕೆ ಚುರುಕು ಜಿಲ್ಲೆಯ ಅಧಿಕಾರಿಗಳು ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಅತಿಥಿ ಶಿಕ್ಷಕರಿಗೆ ವೇತನ ತಾರತಮ್ಯ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಇಂದು ಜಯಂತಿ ಯುಕ್ರೇನ್ ವಿರುದ್ಧದ ದಾಳಿ ಸಕಾಲಿಕ ಅಗತ್ಯ ಕ್ರಮ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ನೇರ ಸ್ಪಷ್ಟನೆ ಸೇನಾ ಕಾರ್ಯಾಚರಣೆ ಸಮರ್ಥಿಸಿದ ಪುತಿನ್ ಯುಕ್ರೇನ್ಗೆ ಅಮೆರಿಕದ ಅಧ್ಯಕ್ಷರ ಪತ್ನಿ ಭೇಟಿ ಒಂದು ಕುಟುಂಬಕ್ಕೆ ಒಂದೇ ಟಿಕೆಟ್ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಸೂತ್ರ ಲಂಕಾ ಪ್ರಧಾನಿ ರಾಜೀನಾಮೆ ಹಿಂಸಾತ್ಮಕ ಪ್ರತಿಭಟನೆಯಲ್ಲಿ ಸಂಸದ ಸೇರಿ 5 ಮರಣ ಲಂಕಾ ಸ್ಥಿತಿ ಕಳವಳವೆಂದು ವಿಶ್ವ ಸಮುದಾಯ ಅಂಕೆ ತಪ್ಪಿದ ಲಂಕೆ ಜ್ಞಾನವ್ಯಾಪಿ ಮಸೀದಿ ಸರ್ವೆ ಇಂದು ವಿಚಾರಣೆ ಖಲಿಸ್ತಾನ ಧ್ವಜದ ಹೊಣೆ ಹೊತ್ತ SFJ ಅಸಾನಿ ಬಂಗಾಳದಲ್ಲಿ ಇಬ್ಬರು ನೀರುಪಾಲು ದಾವುದ್ದ ನಂಟಿಡಿ ನಡೆ NIA ದಾಳಿ ಅಂಗವಿಕಲ ಮಗುವಿಗೆ ಪ್ರಯಾಣ ನಿರಾಕರಣೆ ದಿಲ್ಲಿಯಲ್ಲಿ ಮತ್ತೆ ಬುಲ್ಡೋಸರ್ ಹೈಡ್ರಾಮಾ ಶಾಹೀನ್ ಬಾಗ್ನಲ್ಲಿ ತೆರವು ಕಾರ್ಯಾಚರಣೆ ವಿರೋಧಿಸಿ ಪ್ರತಿಭಟನೆ ಕರೋನಾ ಸೋಂಕು ಪರಿಣಾಮ ಅಮೆರಿಕ ತಜ್ಞರ ಸಂಶೋಧನೆ ಅನುವಂಶೀಯತೆಯಿಂದ ವೃದ್ಧರಲ್ಲಿ ತೀವ್ರ ಮೌಖಿಕ ಲಸಿಕೆಯಿಂದ ಅಧಿಕ ರಕ್ಷಣೆ ರಾಜ್ಯಗಳೊಂದಿಗೆ ಚರ್ಚಿಸಿ ಅಲ್ಪಸಂಖ್ಯಾತರ ಅಧಿಸೂಚನೆ ನೀಟ್ ಕಟ್ ಆಫ್ ಅಂಕಗಳಲ್ಲಿ ಹಸ್ತಕ್ಷೇಪ ಇಲ್ಲವೆಂದ ಸುಪ್ರೀಂ ದ್ವೇಷ ಭಾಷಣ ಸುಳ್ಳು ಸುದ್ದಿ ಪ್ರತ್ಯೇಕಿಸಲು ಸುಪ್ರೀಂ ಸೂಚನೆ ಐಪಿಎಲ್ ಮಹಾ ಉತ್ಸವ ಪ್ಲೇಆಫ್ ರೇಸ್ ಹೀಗಿದೆ ಲೆಕ್ಕಾಚಾರ ಕುತೂಹಲ ಮೂಡಿಸಿವೆ ಕೊನೆ 14 ಲೀಗ್ ಪಂದ್ಯಗಳು ಸೂರ್ಯಕುಮಾರ್ ಐಪಿಎಲ್ನಿಂದ ಔಟ್ ಏಷ್ಯಾ ಕಪ್ ಹಾಕಿಗೆ SV ಸುನಿಲ್ ವಾಪಸ್ ವೇಗಿಗಳ ದರ್ಬಾರ್ನಲ್ಲಿ ಗೆದ್ದ KKR ಬುಮ್ರಾ 5 ವಿಕೆಟ್ ಸಾಧನೆ ವ್ಯರ್ಥ ಮತ್ತೆ ಮುಗ್ಗರಿಸಿದ ಮುಂಬೈ ಇಂಡಿಯನ್ಸ್ ಸಮರ್ಥ ಮನೀಶ್ ಪಾಂಡೆಗೆ KSCA ವಾರ್ಷಿಕ ಪ್ರಶಸ್ತಿ ಬರಡು ಭೂಮಿಯಲ್ಲಿ ಕೃಷಿ ಕಹಳೆ ಮುನಿ ಮಾತು ಆಪ್ತ ಸಲಹೆ CS ಸುಧೀರ್ ಇದು ಗೆದ್ದವರಿಗೆ ಪ್ಲೇಆಫ್ ಪ್ರವೇಶ ಖಚಿತ ಲಕ್ನೋ ಗುಜರಾತ್ ಮರು ಮುಖಾಮುಖಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೂ ಫೈಟ್ PSI ನೇಮಕಾತಿ ಪರೀಕ್ಷೆ ಅಕ್ರಮ ಡೀಲ್ ಗಿರಾಕಿಗಳ ವಿಚಾರಣೆ ಮುಂದುವರಿಕೆ ಜೈಲು ಸೇರಿದ ಕಿಂಗ್ಪಿನ್ ದಿವ್ಯಾ ಹಾಗರಗಿ 11 ಅಭ್ಯರ್ಥಿಗಳಿಗೆ ನ್ಯಾಯಾಂಗ ಬಂಧನ 19ರಂದು SSLC ಫಲಿತಾಂಶ ಪ್ರಕಟ ಜೈಲಲ್ಲಿ ಅರವಿಂದರ ಜೀವನ ಚರಿತ್ರೆ ಬೋಧನೆ ಪರಪ್ಪನ ಅಗ್ರಹಾರ ಕೈದಿಗಳಿಗೆ ಸತ್ಸಂಗ ಪ್ರತಿಷ್ಠಾನದಿಂದ ಮಾನವ ಸೇವೆ ಅಸಾನಿ ಚಂಡಮಾರುತ ಪರಿಣಾಮ ವಿವಿಧೆಡೆ ಅಬ್ಬರಿಸುತ್ತಿರುವ ಮಳೆ ರಾಜ್ಯದಲ್ಲಿ ಇಂದು ಯೆಲ್ಲೋ ಅಲರ್ಟ್ ಅಡ್ವರ್ಟೈಸ್ಮೆಂಟ್ ಇದೆ ಉಲ್ಲಾಸ May 13ಕ್ಕೆ ಸೆಲ್ಫಿ ಮಮ್ಮಿ 80 ಪೋಷಕರು ಈ ಚಿತ್ರದ ನಿರ್ಮಾಪಕರು ದುಷ್ಟ ಶಿಕ್ಷಕನಾದ ಶ್ರೀ ಪ್ರಾಜೆಕ್ಟ್ KGE ದಿಶಾ ಪ್ರಭಾಸ್ಗೆ 2ನೇ ನಾಯಕಿ ಒಂದೇ ದಿನ 2 ಟೀಸರ್ ಚಿರಿಗೆ ಧ್ರುವ ಸರ್ಜಾ ಧ್ವನಿ ರಾಜಮಾರ್ತಾಂಡಕ್ಕಾಗಿ ಡಬ್ಬಿಂಗ್ ಶುರು ಮಾಸಾಂಜಕ್ಕೆ ಹುಲಿ ಬೇಟೆ ಭೂಗತ ಲೋಕದಲ್ಲಿ ಒಂದು ಪ್ರೇಮ ಕಾವ್ಯ ಅಡ್ವರ್ಟೈಸ್ಮೆಂಟ್ ಇದೆ ಇಷ್ಟು ಇವತ್ತಿನ ವಿಜಯವಾಣಿ ಕನ್ನಡ ನ್ಯೂಸ್ ಪೇಪರ್ ರೀಡಿಂಗು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತಿರ್ತೀರಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅವ್ರಿಗೆ ಕೂಡ ಇನ್ಫಾರ್ಮೇಷನ್ ಶೇರ್ ಆಗುತ್ತೆ ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಫ್ರೆಂಡ್ಸು ಕೂಡ ಶೇರ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟು ಬಂದು ತಲುಪುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್